ಸತ್ಯವೇನೆಂಬುವನರಿಯದ ದುರುಳ ಕೌರವರು ಬಂಧುಗಳೆಂದು ಬಿಡದೆ ಬಂಧಿಸಿ ಕಾರಾಗೃಹದಲ್ಲಿರಿಸಿ ಎಲ್ಲವನು ಪಿಡಿ ಮಾಡಿ ಅಗಳಗಳೆಲ್ಲವನು ಇಡಿ ಮಾಡಿ ಅನಗುಣಿಸಿ ಮಡಿದ ಶತಶ ಹೋದರು ಮಡಿದವರಿಗಾಗಿ ನೀಗೈದ ಶಪಥವೇನಾಯಿತು ಶಕುನಿ ಶಕುನಿ ನಿಲ್ಲಿಸಿ ಈ ನಿಮ್ಮಗಳ ಕುಹಕ ಕಂಠದ ಮಾರ್ತಾಂಡ ಧ್ವನಿ. ಅಬ್ಬಬ್ಬಾ, ದಿಗ್ದಿಗಂತಗಳೇ ಅಬ್ಬರಿಸಿ ಬಬ್ಬರಿಯುವಂತಹ ಆತ್ಮಗಳ ಆಕ್ರಂದನ. ಸಾಕು ಮಾಡಿ ಈ ನಿಮ್ಮಗಳ ಆಂತರ್ಯದ ಅಂತರಾಳಗಳ ಹಲ್ಲೆ. ಅದನ್ನು ನಾನು ಬಲ್ಲೆ. ಏಕೆ ಈ ಸೌಬಲರಾಜ ಶಕುನಿಗೆ ಧಿಕ್ಕಾರ? ನನ್ನನ್ನು ನೀವು ಆ ಕೂಡನ ಮಗ ಕೌರವನ್ನು ನೀಡುತ್ತಿರುವ ಅನ್ನಕ್ಕಾಗಿ ಅಲಿಯುತ್ತಿರುವ ನಾಯಿ ಎಂದು ಭಾವಿಸಿ ಬಿಟ್ಟಿರಾ? ಸಮಯಕ್ಕಾಗಿ ಸಂಚು ಮಾಡಿ ಹೊಂಚು ಹಾಕುತ್ತಿರುವನು ಈ ಶಕುನಿ. ಈ ಶಕುನಿಯ ಅಂತರಾಳದಲ್ಲಿ ಆರದೆ ಆರ್ಭಟಿಸುತ್ತಿರುವ ಹೇ ಡಂಬ ಜ್ವಾಲಾಮುಖಿಯು ಆರದು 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 ಶಕುನಿಯ ರಾಷ್ಟ ಬೇರೂರದು ಕೌರವ ವಂಶ. ಆರದು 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 ಶಕುನಿಯ ರೋಷ ಬೇರೂರದು ಕೌರವ ವಂಶ. ಮಣ್ಣಲ್ಲಿ ರಕ್ತವ ಹರಿಸಿ ಅವರ ಕಣ್ಣಲ್ಲಿ ನೀರನ್ನು ಸುರಿಸುವನು. ಮಣ್ಣಲ್ಲಿ ರಕ್ತವ ಹರಿಸಿ ಅವರ ಕಣ್ಣಲ್ಲಿ ನೀರನ್ನು ಸುರಿಸುವನು. ಜಂಬಿಸಿಕೊಂಡು ಪಾಂಡವರ ಮೇಲಂಬಿಸಿಕೊಂಡು ಪಾಂಡವರ ತಲೆ ಹಾರಿಸುವೆ ನಾ ಕೌರವನ. ಕೌರವ ಶಕುನಿ ಆರದು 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 ಶಕುನಿಯ ರೋಷ ಬೇರೂರದು ಕೌರವ ವಂಶ. ಪತಾಕೆ ಅದರೊಳು ತೋರಿಸಿದೆ ಸಕಲಾಗೆ. ಹಾರಿಸಿದಲ್ಲ ಪತಾಕೆ ಅದರೊಳು ತೋರಿಸಿದೆ ಸಕಲಾಗೆ. ತೂಗಿಸಿದರು ಪಾಂಡವರ ತೂಗಿಸಿದರು ಪಾಂಡವರ. ನಾ ಹಟ್ಟುವೆ ಕೌರವನು ನಾ ಹಟ್ಟುವೆ
ಯಮನಿಗೆ ಕೌರವನ ಕೌರವ ಆರದು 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 ಶಕುನಿಯ ರೋಷ ಬೇರೂರದು ಕೌರವ ಬೇರೂರದು ಕೌರವ ಬೇರೂರದು ಕೌರವ ವಂಶ ಚಲ ಕೌರವ ಅಣ್ಣ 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 ಸತು ಈ ಶಕುನಿಯ ಶಪಥವನ್ನು ಅಣಕಿಸಿ ಅಪಮಾನಿಸುತ್ತಿರುವ ದುರ್ದೈವಿತ ಆದಮ ಮರುಳುಗಳ ಸದ್ದು ಏನಿ ಕುಕ್ಷಿ ಬಗೆವ ಕುಹಕ ಕಂಟಕ ಕರ್ಕಶ ಕೇಕೆ ಈ ಸೌಬಲ ರಾಜ ಶಕುನಿಯ ಆಶ್ವಾಸನೆಗಳನ್ನೇ ಅಲ್ಲಗೆಳೆಯುವಷ್ಟು ಸಖ್ಯ ನಿಮಗೆ ಯಾರು ನಾನು ಅಖಂಡ ಭರತ ಖಂಡಕ್ಕೆ ಕುಹಕ ಕುಚ್ಚಕ ಪ್ರವೀಣ ಮಾಸ್ತರ್ಯದ ಮಹಾನ್ ನಿಪುಣ ಚದುರಂಗದ ಚತುರ ಸೇಡಿನ ಸರ್ಪ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ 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 ಸಂಲಾಪವೇ ಸಲ್ಲದು. ಓ ನನ್ನ ಗಾಂಧಾರ ವಂಶದ ನಿರ್ಮೂಲನ ಕಾರಣಕರ್ತನಾದ ದುರ್ಛಾತ ದುರಪ್ಪನಾದ ವೀರ ದುರ್ಯೋಧನನೇ ಕೇಳು. ಅಂದು ನಾವು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರಾದ ಸುಂದರ ಸುವರ್ಣ ವರ್ಣ ಸುಮಾತೃವಿನ ಸಂಜಾತರಾದ ನನ್ನ 99 ಮಂದಿ ನನ್ನ 99 ಮಂದಿ ಸಹೋದರರನ್ನು ನನ್ನ ಜನ್ಮದಾತನನ್ನು ಅಯ್ಯೋ ವಿಧಿ ನನ್ನನ್ನು ಅಂದಿನ ನಿರ್ಣಯ ಕದ್ದಿಟ್ಟಿಗಂತಗಳ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ಅಂದು ನೀನು ನೀಡುತ್ತಿದ್ದ ಕಟ್ಟು ಭಯಂಕರ ಚಿತ್ರೆಯನ್ನು ಹಿಂಸೆಯನ್ನು ನೆನಪಿಸಿಕೊಂಡರೆ ಹಬ್ಬ ಕೌರವ ಅಂದು ನೀನು ದಿನಕ್ಕೆ ಓರ್ವರಿಗೊಬ್ಬರಿಗೆ ಒಂದು ಅಗಲು ಅನ್ನ ಒಂದು ಒಡಲೆಯಷ್ಟು ನೀರು ಅಯ್ಯೋ ವಿಧಿ ಅದರಿಂದ ಯಾರ ದಾಹವು ತೀರುತ್ತಿತ್ತೋ ಅದ ಯಾರ ಹಸಿವು ನೀಗುತ್ತಿತ್ತೋ ಅಯ್ಯೋ ಸಹೋದರರೇ ಗಾಂಧಾರ ವಂಶಸ್ಥರಾದ ನನ್ನ ಸಹೋದರರು ಅಂದು ರಾಜ ಮನೆತನಲ್ಲಿ ಬೆಳೆದ ನನ್ನ ಸಹೋದರರು ಸಾಮ್ರಾಟರಾಗಿ ಮೆರೆಯಬಹುದಾಗಿತ್ತಲ್ಲೋ. ಅವರು ಕೊನೆಗಾಲದಲ್ಲಿ ಅಣ್ಣ ಶಕುನಿ ಹಸಿವು ಅಣ್ಣ ಹಸಿವು ಅಣ್ಣ ದಾಹ ಎಂದು ಅವರಿಗೆ ತಿನ್ನಲೊಡ್ಡ ಆ ಹಗಲು ಅನ್ನವನ್ನು ಒಡಲ ನೀರನ್ನು ಕ್ರೂರೀಕರಿಸಿ ಅಣ್ಣ ತೆಗೆದುಕೋ ಆ ದುರ್ಯೋಧನ
ಕೊಟ್ಟು ನನ್ನ ಶ್ವಾಸದಲ್ಲಿ ಉಸಿರು ಬತ್ತಿಸಿ ಒಬ್ಬೊಬ್ಬರಾಗಿ ಅಣ್ಣ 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 ಎಂದು ಹದರಾದರು. ಅಂದು ಈ ಕಣ್ಣುಗಳಲ್ಲಿ ಆ ಅಮಾನುಷ ದೃಶ್ಯ ನೋಡಿದ ಈ ನನ್ನ ಕಣ್ಣುಗಳಲ್ಲಿ ರಕ್ತದ ಕಂಬನಿಯೇ ಹರಿದು ಹೋಗಿತ್ತು. ದುರ್ಯೋಧನ ರಕ್ತದ ಕಂಬನಿಯೇ ಹರಿದು ಅಂದೇ ತೊಟ್ಟನು ಛಲ. ನನ್ನ ವಂಶವನ್ನು ನಿರ್ವಂಶ ಮಾಡಿದ ಈ ನಿನ್ನ ಕುರುವಂಶವನ್ನು ಸರ್ವನಾಶ ಮಾಡುತ್ತೇನೆಂದು ಎಲ್ಲ ಕುಲದ್ರೋಹಿ ಕೌರವ ಸಾಲು ದೀಪಗಳ ಸೋಲು ಗಂಬಗಳ ಮಧ್ಯೆ ತೂಗುವ ಯಾಲೆಯಲ್ಲಿ ನರ್ತಕಿಯರ ಮಡಿಲಲ್ಲಿ ನಾಚಿಗೆಟ್ಟು ಮೈ ಮರೆತಿರುವ ಎಲ್ಲ ಕೂಳ ಕೌರವ ಕೇಳು. ನಾನು ಕೂಡ ನಿನ್ನಂತೆಯೇ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಕಲ ಸಾಮ್ರಾಟರಿಂದ ಓಲೈಸಿಕೊಂಡು ಸಾಮ್ರಾಟನಂತೆ ಮರೆಯಬಹುದಾಗಿತ್ತು. ಆದರೆ ಅಂದಿನ ನನ್ನ ಆಕಾಂಕ್ಷೆಗಳು ಖಾಲಿ ಮೋಡಗಳಂತೆ ಖಾಲಿ ಗೋಪುರಗಳಂತೆ ಕದಲಿ ಹೋದವು. ನನಗದರ ಚಿಂತೆಯಿಲ್ಲ ಸುಯೋಧನ. ಅಂತೆಯೇ ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಕತ್ತರಿಸಬೇಕು. ನಿನ್ನಂತಹ ಮೂರ್ಖನನ್ನು ನಿನ್ನಂತ ಮೋಸಗಾರನನ್ನು ಮೋಸದಿಂದಲೇ ನಾಶಪಡಿಸಬೇಕೆಂಬ ಆ ಹಿರಿಯರು ನಾನುಡಿಯನ್ನು ಅನುಸರಿಸಿ ಆತ್ಮಬಂಧು ಮಾತ್ರವಲ್ಲ ಸಮಯ ಸಂಜೀವಿನಿ ಎಂಬ ಅನ್ವರ್ಥ ನಾಮವನ್ನು ಗಳಿಸುವೆನು. ಎಲ್ಲ ಮಿತ್ರನೋಹಿ ಕೌರವ, ಇವು ದಾಳಗಳಲ್ಲವೋ? ಇವು ಸಾಮಾನ್ಯ ದಾಳಗಳಲ್ಲ. ಎನ್ನ ಜನ್ಮದಾತನ ಬೆನ್ನ ಮೂಳೆಯ ಅಸ್ಥಿಯಿಂದ ಮಾಡಿದಂತಹ ಮಾಯಾದಾಳಗಳು. ಮಾಯಾದಾಳಗಳು ಇದೇ ದಾಳಗಳಿಂದಲೇ ಅಂದು ಧರ್ಮರಾಯನನ್ನು ಚೂತದಲ್ಲಿ ಬಾರಿ ಬಾರಿಗೂ ಕಾಲಿಸಿ ಕುರು ಪಾಂಡವರ ಮಧ್ಯೆ ವಿಷದ ಬೀಜವನ್ನು ನೆಟ್ಟು ಇಂದು ಎಮ್ಮರವಾಗಿ ಬೆಳೆಸಿರುವನು. ಇವು ದಾಳಗಳಲ್ಲವಾ? ದಾಳಗಳಲ್ಲ. ದಾಳಗಳಲ್ಲವ ಮೊಳ್ಳೆ ಇವುಗಳು ದಾಳಗಳಲ್ಲವೋ? ದಾಳಗಳಲ್ಲವ ಮೊಳ್ಳೆ ಇವುಗಳು ದಾಳಗಳಲ್ಲವೋ? ಜನ್ಮದಾತನೊಳಗೊಂಡ ಎನ್ನನು ಜಗತೆ ಹಸಿರುಗಳು. ಜನ್ಮದಾತನೊಂದೊಳಗೊಂಡ ಎನ್ನನು ಜರದೆ ಹಸಿರುಗಳು. ಅನುಜರ ದೇಹದ ಮೂಲೆಗಳು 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 ದಾಳಗಳಲ್ಲವ ಮೊಳ್ಳೆ ಇವುಗಳು ದಾಳಗಳಲ್ಲವೋ? ನನ್ನ ತಂದೆ ತಮ್ಮಂದಿರ ಗೋಳು ದ್ರೋಹಿ, ನಿನ್ನ ಕುರುವಂಶದ ಹಾಳು. ನನ್ನ ತಂದೆ ತಮ್ಮಂದಿರ ಗೋಳು, ನಿನ್ನ ಕುರುವಂಶದ ಹಾಳು. ಹಾಳ ಸರ್ಪನ್ನು ತುಳಿದೆಚ್ಚರಿಸಿದ ಕೂಳ ಕೌರವನ ಕೇಳು. ನಾಳ ನಡೆಯಲ್ಲಿ ಘೋರ ಕಾಳಗದಿ ಕೌರವನಗಳ ಸಾಲು ಸಾಲು. ನಾಳ ನಡೆಯಲ್ಲಿ ಘೋರ ಕಾಳಗದಿ ಕೌರವನಗಳ ಸಾಲು ಸಾಲು. ಸರ್ಪ ಕಿರೀಟವ ಧರಿಸಿ ಸರ್ಪದಿಂದ ಮೆರೆಯುವ ದುರ್ಲನ ಕೇಳು.
ತೋರಿಸಿ ಗಣಪತಿ ಮೆರೆಯುವ ದುಳ್ಳನಕ್ಕೆ ಗದಾ ಯುದ್ಧವನ್ನು ಬೇರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ಗದಾ ಯುದ್ಧವನ್ನು ಬೇರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗತ್ತಿನ ಹೊಳೆಯನ್ನು ಮುರಿಸಿ ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದಲ್ಲಿನ ಹೊಳೆಯನ್ನು ಮುರಿಸಿ ಮರ್ಮಾಂಗದ ನಿನ್ನ ತೊಡೆಯನ್ನು ಮುರಿಸಿ ಕೌರವ ತಾಳಗಳಲ್ಲವ ಮೊಳ್ಳೆ ಯುಗಗಳು ದಾಳಗಳಲ್ಲವೋ ದಾಳಗಳಲ್ಲವ ಮೊಳ್ಳೆ ಯುಗಗಳು ದಾಳಗಳಲ್ಲವೋ ಜನ್ಮದಾತನನ್ನೊಳಗೊಂಡ ಎನ್ನನು ಜರತೆ ಹದಿಗಳು ಜನ್ಮದಾತನನ್ನೊಳಗೊಂಡ ಎನ್ನನು ಜರತೆ ಹದ ಮೂಳೆಗಳು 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 ದಾಳಗಳಲ್ಲವ ಮೊಳ್ಳೆ ಇವುಗಳು ದಾಳಗಳಲ್ಲವೋ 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 ಜಲ ಕೌರವೇಶ್ವರ ಕುರುಕುಲದ ಕಳಂಕ ಸ್ವರೂಪಿ ಇನ್ನು ಮುಂದೆ ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿಯನ್ನು ಹಬ್ಬಿಸಿ ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಛೇದಿಸಿ ಮುಳುಗಿಸಿ ನಿನ್ನ 99 ಮಂದಿ ಸಹೋದರರನ್ನು ನರಕದ ಮಾರ್ಗವನ್ನಿಡಿಸುವೆನು. ನಿನಗಾಗಿ ಒಂದು ತೊಟ್ಟು ನಿಟ್ಟುಸಿರು ಬಿಡುವವರಿಲ್ಲದೆ ಅಯ್ಯೋ ಅಯ್ಯೋ ನನಗಾಗಿ ಯಾರು ಇಲ್ಲವೇ ನನಗಾಗಿ ಯಾರು ಇಲ್ಲವೇ ಎಂದು ಪರಿತಪಿಸುತ್ತ ನಿನಗೆ ನಿನಗೆ ನರಕದ ಮಾರ್ಗವನ್ನಿರಿಸುವೆನು. ಯಾರಿಗೆ ಮಾವ ನರಕದ ಮಾರ್ಗ? ನಿನಗೆ ಮಾವ. ನಿನ್ನ ಸೋದರ ಮಾವನಾದ ನಾನು ನನ್ನ ಸೋದರಳಿಯನಿಗೆ ನರಕದ ಮಾರ್ಗವನ್ನಿರಿಸುವುದೇ? ನಿನಗೆ ಪರಮ ವೈರಿಗಳಾದ ಆ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನಿನ್ನಯ ಆಗಮನ ಇದೇನಯ್ಯ? ಈಗಲೇ ನೀನು ಹಸಿದ ಹೆಬ್ಬುಲಿಯಂತೆ ಗರ್ಜಿಸುತ್ತ ಆರ್ಭಟಿಸುತ್ತಿರುವೆ ನನ್ನ ಸೋದರಳಿಯ. ಬಾ ಬಾ, ಸ್ವಲ್ಪ ಕಾಲ ವಿಶ್ರಮಿಸುತ್ತಾ ಮಾತನಾಡೋಣ ಬಾ. ನಾನು ಮಾಡಿದ ಕಾರ್ಯ ಯುಕ್ತವೇ ಅಥವಾ? ಚಿಂತೆ ಏಕೆ ಕುರುರಾಜ? ನಿನ್ನ ಸಹಾಯಕ್ಕಾಗಿ ಈಗಾಗಲೇ ಚೈತ್ರಿತ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟಿರುವರೆಂದು ಈಗ ತಾನೇ ದೂತನು ಸಮಾಚಾರ ಇರುವನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಮತ್ತೆ ಈ ದುರ್ಯೋಧನ ಅಸಹಾಯ ವೀರನು ತನ್ನೆರಡು ತೋಳ್ಬಳಗಳಿಂದ ಪಾಂಡವರ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲೆನು. ಆದರೆ ಜ್ಞಾತಿ, ಹಿಂಸೆ, ಸ್ವಯೋತ ಕಲಹ ಇದು ಉಚಿತ ವೇಷಗುನಿ. ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಅಭಿಮಾನದ ನೆನೆಯಿಂದ ನಾನವನ ಮಾತುಗಳನ್ನು ನಿರಾಕರಿಸಿಬಿಟ್ಟೆನು. ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪವಲ್ಲವೇ ಸುಯೋಧನ? ಅವನ ಮಾತು ಪರಿಗ್ರಹವಲ್ಲ. ಅಣ್ಣ ಅಣ್ಣ, ಸಹೋದರ, ಧರಿಸುವವರ ಮೊದವಾಧಿಕರಿಸಿ ಅಗ್ರಜ. ಸಹೋದರ, ಧರಿಸುವವರ ಮೊದವಾಧಿಕರಿಸಿ ಧರಿಸುವವರ ಮೊದವಾಧಿಕರಿಸಿ ಅಗ್ರಜ. ಸಹೋದರ, ಧರಿಸುವವರ ಮೊದವಾಧಿಕರಿಸಿ ಚದುವೆ ಚದಾರಿ ಚದುವೆ ಚದಾರಿ ಕೃಷ್ಣನ ಬಲೆಯ ಈ ನುಡಿ ಅಗ್ರಜ ವೇಣು ಗೋಪಾಲ ಶ್ರೀಲೋಲ ನಗುತ್ತ
ಬಲ್ಲೆಯ ಈ ನುಡಿ ಅಗ್ರಜ ಕಶಪಾದಿಸುತ್ತರಂ ಮೃಗಗಳಂತ ಕೊಂದ. ಹೌದು ಅಗ್ರಜ. ಸಹೋದರ ಕಶಪಾದಿಸುತ್ತರಂ ಮೃಗಗಳಂತೆ ಕೊಂದ. ಕಶಪಾದಿಸುತ್ತರಂ ಮೃಗಗಳಂತೆ ಕೊಂದ. ಬರಹವೇ ಸದಾರಿ ಬರಹವೇ ಸದಾರಿ ತೊರವೇಷ್ಟು ಅವನಂ ಬಲ್ಲೆಯ ಈ ನುಡಿ ಅಗ್ರಜ. ವೇಣು ಗೋಪಾಲ ಶ್ರೀಲೋಲ ಕುತೋದ್ಯಮನು ಬಲ್ಲೆಯ ಈ ನುಡಿ ಅಗ್ರಜ. ಅಗ್ರಜ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನು. ನಾಳೆ ಪ್ರಾತಃ ಕಾಲ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವನಂತೆ. ಶಾಂತಿ ಸಂಧಾನ. ಏನು ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೌದು ಅಣ್ಣ. ಹಾಗಾದರೆ ಅವನಿಗೆ ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸು. ನಡೆ ಸಹೋದರ. ಅಗ್ರಜಾನ್ವಿತಕ್ಕೆ ಯದು ನಂದನನೋ ಅಗ್ರಜಾನ್ವಿತಕ್ಕೆ ಯದು ನಂದನನೋ ದರಿದ್ರಾನ್ವಿತ ಗೆಳೆಯ ವಿದುರನಂ ಸಂಧಿಸಲು. ಅಗ್ರಜ, ದರಿದ್ರಾನ್ವಿತ ಗೆಳೆಯ ವಿದುರನಂ ಸಂಧಿಸಲ್ ಘನಕುಟೀರಕ್ಕೆ ಹೋಗಿರ್ಪನೈ ಸೈಸಲ ಸದಳವು ಎನಗೆ ಅಗ್ರಜ. ಅಗ್ರಜ, ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸುವನಂತೆ. ಇದೆಂತ ಅವಹೇಳನ. ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತರ ಪರಾಧೀನನು ಇರಬಹುದು. ವಿದುರಂತ ಭಕ್ತರು ಅವನಿಗೆ ಮತ್ತಾರಿರುವನು. ಭಕ್ತನ ಸತ್ಕಾರದ ನಂತರ ನಾಳೆ ನಮ್ಮ ಮಂದಿರಕ್ಕೆ ಬರುವನು. ದುಡುಕಬೇಡ, ನಡೆ ಸಹೋದರ. ಕುಲ ಛಲವೆಂಬ ಗದೆ ಹಿಡಿದ ಪಂಥ ಆ ಬಂಡ ಭೀಮನ ರಕ್ತಪಾನವನ್ನು ಮಾಡದೆ ಬಿಡತಕ್ಕವನಲ್ಲ ಅಣ್ಣ, ಬಿಡತಕ್ಕವನಲ್ಲ. ನೀನು ಅವನನ್ನು ಕ್ಷಮಿಸಬಹುದು, ಆದರೆ ನಾನು ಮಾತ್ರ ಅವನ ಅಟ್ಟಹಾಸವನ್ನು ಮಟ್ಟ ಹಾಕದೆ ಬಿಡತಕ್ಕವನಲ್ಲ. ದುರಾತ್ಮರಾದ ದ್ರೋಹಿಗಳ ಪದವ ಮುರಿದ ನಿಕ್ಷಣ. ಅಗ್ರಜ ಸಹೋದರ, ದುರಾತ್ಮರಾದ ದ್ರೋಹಿಗಳ ಮದವ ಮುರಿದ ನಿಕ್ಷಣ. ಪುಣ್ಯರನ್ನು ಭೇದಿಸಿ ಚಲವ ಜಯಿಸಿ ಬರುವೆನ. ಪುಣ್ಯರನ್ನು ಭೇದಿಸಿ ಚಲವ ಜಯಿಸಿ ಬರುವೆನ. ಮುದಲಿ ಮೆರವು ಕುಂಟಿಸುತ್ತರ ಶಿರವ ಕಡಿವೆ ನಿಕ್ಷಣ. ಸಹೋದರ, ಮುದಲಿ ಮೆರವ ಕುಂಟಿಸುತ್ತರ ಸಿಂಹೋದರದ ನಿಕ್ಷಣ. ಶಿರವ ಕಡಿವೆ ನಿಕ್ಷಣ, ಶಿರವ ಕಡಿವೆ ನಿಕ್ಷಣ. ಈಕ್ಷಣ ಈ ತಕ್ಷಣ. ಅಗ್ರಜ, ಕೃಷ್ಣನಿಗೆ ಸತ್ಕಾರ ಒಪ್ಪಲಾಗದು. ಸಹೋದರ, ನನ್ನ ಪ್ರಿಯ ಸಹೋದರನನ್ನು ಶಾಸನ ಮಾಡಲು ನನಗೂ ಒಂದೊಂದು ಸಾರಿ ದುಸ್ಸಾಹಸವೆನಿಸುವುದು. ನೋಡಿದೆಯಾ ಶಕುನಿ, ನನ್ನ ತಮ್ಮನ ಕ್ರೋಧಾಗ್ನಿ ಸ್ವರೂಪ. ಮದಗಜಗಳೆಷ್ಟಿದ್ದರೂ ಈ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲವೇ? ಈಗೇನು ಮಾಡುವುದು ಶಕುನಿ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ? ಕೃಷ್ಣನು ಶಾಂತಿ ಸಂಧಾನಕ್ಕೆ ಇಲ್ಲಿಗೆ ಬಂದವನಲ್ಲ ಸುಯೋಧನ. ಹಾಗಿದ್ದರೆ ಹಸ್ತಿನಾವತಿಯ ಚಕ್ರೇಶ್ವರ, ಅಷ್ಟೈಶ್ವರ್ಯ ಸಂಪನ್ನ, ಅಭಿಮಾನದನ, ಧಾರಾಳ ಹೃದಯ ಈ ನಮ್ಮ ಕುರು ಸಾರ್ವಭೌಮತ್ವವನ್ನು ನಿರಾಕರಿಸಿ ದಾಸಿ ಪುತ್ರನಾದ ಆ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಾನೆ. ಎಷ್ಟರ ಮಾತಿಗೆ ಸರಿ ಸುಯೋಧನ. ಕೃಷ್ಣನಲ್ಲಿ ಇಷ್ಟೊಂದು ದ್ವೇಷ ಬೇಕೆ ಶಕುನಿ? ಕೃಷ್ಣನು ಭರತ ವರ್ಷದಲ್ಲಿ ಅವತರಿಸಿರುವನು ಇಡೀ ಕ್ಷತ್ರಿಯ ವಂಶವನ್ನೇ ನಿರ್ಮೂಲನೆ ಮಾಡಲೆಂದು. ಏಕೆ? ಶಿಶುಪಾಲ, ಚರಾಸಂಧ ಇವರು ನಿನಗೆಂತಹ ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಅವರನ್ನೇ ವಧಿಸಿದ ನಿನ್ನ ಪ್ರಿಯ ಮಿತ್ರ ಆ ಕಂಸ
ಕೃಷ್ಣನ ಸೋದರ ಮಾವನಾದ ಕಂಸನನ್ನು ವಧಿಸಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಅಲ್ಲದೆ ಆ ಅರಳು ಮರಳಿನ ಮುದಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಸಹೋದರನಿಗೆ ಸುರಪಾನನ ಪ್ರಮೋತ್ತನನ್ನಾಗಿಸಿ ರಾಜಲಕ್ಷ್ಮಿಯನ್ನು ತಾನು ವಶಕೊಂಡ ಆ ನಯವಂಚಕನಿಗೆ ಮನ್ನಣೆಯೇ ಕೌರವೇಶ್ವರ. ಕೃಷ್ಣನು ನೀನು ಹೇಳುವಂತಹ ವಂಚಕನಿರಬಹುದು, ಆದರೆ ಆ ಮಾಯಾವಿಯ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನ ಹಿಂಸಿಸಬೇಕಾಗುವುದಲ್ಲ. ಇದಾವ ಧರ್ಮ ಸಂಕಟ. ಪಾಪ ಪುಣ್ಯ ದಯೆ ದಾಕ್ಷಿಣ್ಯ ಅಂದಿಲ್ಲದ ಪಾಪ ಪುಣ್ಯಗಳು ಹಿಂದೆಗ ಬಂದವೋ ಈ ಸುಯೋಧನ ಬಾಯಲ್ಲಿ. ಸುಯೋಧನ ಮಾವ, ಕೃಷ್ಣನನ್ನು ಪಾಂಡವರಿಂದ ಬೇರೆ ಮಾಡಲಾಗದು. ಸುಯೋಧನ ಅವರೆಲ್ಲರೂ ಅವನ ಆಜ್ಞಾಧಾರಕರು. ಒಂದು ವೇಳೆ ನೀನು ಸಂಧಿಗೆ ಸಮ್ಮತಿಸಿ ಆ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟೆಯಾದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣ. ಅಲ್ಲವಯ್ಯ, ಪಗಡೆಯಾಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿನ ವ್ಯಾಮೋಹವು ನಷ್ಟವಾಯಿತು. ಆ ಪಾಂಡವರು ಬಾರಿಗೂ ಸಂಧಿಯ ನೆಪದಿಂದ ಕ್ಷತ್ರಿಯ ವೀರರಿಂದ ಅನುಭಕ್ತರಾದ ರಾಜ್ಯಲಕ್ಷ್ಮಿಯನ್ನು ದೇಹಿ ದೇಹಿ ಎಂದು ಕೇಳುವುದೆಂದರೇನು? ನೀವು ಕೊಡುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ರಾಜಲಕ್ಷ್ಮಿಯನ್ನು ಆ ದಾಸಿಯರಾದ ಪಾಂಡವರು ರಣರಂಗದಲ್ಲಿ ಕ್ಷಣಿಸಿ ಪಡೆಯಲಿ. ಹಾಗಿಲ್ಲದೆ ಇದೇನಯ್ಯ, ಮೇಲಿಂದ ಮೇಲೆ ದೈನ ವೃತ್ತಿ ದೇಹಿ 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 ಎಂದು ನಿನ್ನ ಸಲಹೆ ಹೊರತಾಗಿ ಅನ್ಯರ ಸಹಾಯ ನನಗೆ ಬೇಕೇ ಇಲ್ಲ. ಆಹಾ, ಅಷ್ಟು ಮಾತ್ರವೇ ಅಲ್ಲ ಸುಯೋಧನ, ಬಾರಿಗೂ ಸಂಧಿಯ ನೆಪದಿಂದ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೆ ತಕ್ಕ ಅಪಮಾನ ಆಗಲೇಬೇಕು. ಈ ವಿಚಾರದಲ್ಲಿ ನಿನಗೊಂದು ನನ್ನ ಸಲಹೆ ಸುಯೋಧನ. ಏನು ಮಾವ ನಿನ್ನ ಸಲಹೆ? ಅದು ಯಥಾ ಸಮಯದಲ್ಲಿ ವಿಜ್ಞಾಪಿಸುವನು. ನಡೆ ಕೌರವೇಶ್ವರ. ನಿನ್ನ ಸಲಹೆ ಹೊರತಾಗಿ ಮತ್ತಾರ ಸಹಾಯ ನನಗೆ ಬೇಕಾಗಿಲ್ಲ. ಹೇಗಿದ್ದರೂ ಈ ದುರ್ಯೋಧನ ಛಲ ಅಚಲ. ನಾನಿನ್ನು ಹೋಗಿ ಬರುತ್ತೇನೆ ಮಾವ. ಕೌರವ ನಡೆ. ನಿನ್ನರಸಿ ಭಾನುಮತಿಯು ಕಾಯುತ್ತಿರುವಳು. ನನ್ನ ರಸ ನಡೆ ನಡೆ. ನಡೆ ನಡ ರಣ ಕುರುಕುಲದ ರಣಕಲಿ. ಮುಂದೆ ನೀನಾಗುವೆ ಕುರುಕ್ಷೇತ್ರದಲ್ಲಿ ರಬಲಿ. ನಡೆ ಬಂಧಿಸಿ ಗರ್ವ ಬಿರುಗಾಳಿಗೆ ಸೇಡೆಂಬ ಕಾರ್ಮೋಡವನ್ನಂದಿಸಿ ವೇಷಾಗ್ನಿಯ ಮಿಂಚಿನಂತೆ ಆರ್ಭಟಿಸಿ ಪ್ರಜ್ವಲಿಸುವ ಸಿಡುಗು ಗುಡಿಲುಗಳೇ ಈ ಭೂಮಿಯನ್ನು ಬಿರಿಯುವಂತೆ ಮಾಡಿ ಈ ಶಕುನಿಯು ಸೃಷ್ಟಿಸುವ ವಿಷದ ಕೃತ್ಯದ ಮಳೆಗೆ ನಿನ್ನ ಕುರು ಸಾಮ್ರಾಜ್ಯವೇ ಕೊಚ್ಚಿ ಹೋಗುವಂತೆ ಮಾಡುತ್ತೇನೆ. ನಡೆ ಕೌರವ ನಡೆ. ಕರುಣೆಯ ತೋರುತ್ತಿದ್ದ ಸೋದರ ಮಾವನನ್ನೇ ಕೆಣಕಿ ಕಠೋರ ಹೃದಯವನ್ನಾಗಿಸಿದ ಕುರುಕುಲ ದ್ರೋಹಿ ನನ್ನನ್ನು ಶಕುನಿ ಎಂದು ಕರೆದೆಯಲ್ಲವ. ಶಕುನಿ ಮೂರಕ್ಷರಗಳ ಅರ್ಥವೇನಾದರೂ ಬಲ್ಲೆಯ ಮೂಡ. ಶ ಎಂದರೆ ಶಕ್ತಿ ಪ್ರಧಾನನಾದ, ಕು ಎಂದರೆ ನಿನ್ನ ಕುರುಡನ ವಂಶವನ್ನೇ, ನೀ ಎಂದರೆ ನಿನ್ನಿಂದಲೇ ನಾಶ ಮಾಡುವನು ಈ ಶಕುನಿ. ಶಕುನಿ ಶಕುನಿ ಅಧಿಕಾರ ಬಲದಿಂದ ಅಟ್ಟಹಾಸ ತೋರಿ ಮೆಟ್ಟಿ ಮೆರೆಯುತ್ತಿರುವ ಎಲ್ಲ ದುರ್ಯೋಧನ.
ಇನ್ನು ಎಷ್ಟು ದಿನ ಉಳಿದಿರೋದೋ ಈ ನಿನ್ನ ಕಂಡ ಅಧಿಕಾರ ನಾನು ನೋಡುವೆ. ಅಧಿಕಾರ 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 ಮದ್ದಿಂದ ಕುದ್ದು ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಅಧಿಕಾರ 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 ಬಲದಿಂದ ಕುದ್ದು ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ನೀಚ ನಾನು ನೋಡುವೆ, ಪಾಪಿ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅತಿ ಆಸೆ ತುಂಬಿಸುವುದು ನನ್ನ ಮನದಲ್ಲಿ. ದ್ರೋಹಿ ಅತಿ ಆಸೆ ತುಂಬಿಸುವುದು ನನ್ನ ಮನದಲ್ಲಿ. ನಿನ್ನ ಆಸೆ ಬರೆಯುವುದೇ ನನ್ನ ಮನದಲ್ಲಿ. ನಿನ್ನ ಕುಲನಾಶ ಗೈಬದಿದೆ ನನ್ನ ಮನದಲ್ಲಿ. ಸರಿಯಾಳೋ ಆಸೆಗಿದೆ ನಿನ್ನ ಮನದಲ್ಲಿ. ಸರಿಯಾಳೋ ಆಸೆಗಿದೆ ನಿನ್ನ ಮನದಲ್ಲಿ. ಮಾಡೋ ಸಂತಿಗಿದೆ ನನ್ನ ಮನದಲ್ಲಿ. ನಿನ್ನ ಮಾಡೋ ಸಂತಿಗಿದೆ ನನ್ನ ಮನದಲ್ಲಿ. ಇದು ನಿನ್ನಯ ತಪ್ಪು ಇಲ್ಲ ನನ್ನಯ ತಪ್ಪು. ಗೌರವ ಇದು ನಿನ್ನಯ ತಪ್ಪು ಇಲ್ಲ ನನ್ನಯ ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು. ಆ ಬ್ರಹ್ಮನ ತಪ್ಪು. ಗೌರವ ಅಧಿಕಾರ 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 ಮದದಿಂದ ಕದ್ದು ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಶೂರತನವ ಹಿಡಿದು ನಿನ್ನ ವೀರಪಾತನು. ಗೌರವ ಶೂರತನವ ಹಿಡಿದು ನಿನ್ನ ವೀರಪಾತನು. ಅನ್ಯಾಯದಿಂದ ಪ್ರಾಣ ಬಿಡುವ ಸೂತಕರ್ಣನು. ಅಯ್ಯೋ ಕಳ್ಳ. ಶೂರತನವ ಹಿಡಿದು ನಿನ್ನ ವೀರಪಾತನು. ಅನ್ಯಾಯದಿಂದ ಪ್ರಾಣ ಬಿಡುವ ಸೂತ ಪುತ್ರನು. ಹಿಡಿದದ್ದು ನಿಲ್ಲುವನು ಭೀಮಸೇನನು. ಹಿಡಿದದ್ದು ನಿಲ್ಲುವನು ಭೀಮಸೇನನು. ತನ್ನ ಗದೆಯಿಂದ ಋಣಾಪುಂಡ ತುಂಡು ಗೈವನು. ತನ್ನ ಕದೆಯಿಂದ ಋಣಾಪುಂಡ ತುಂಡು ಗೈವನು. ಇದು ನನ್ನಯ ತಪ್ಪು ಇಲ್ಲ ನಿನ್ನಯ ತಪ್ಪು. ಇದು ನನ್ನಯ ತಪ್ಪು ಇಲ್ಲ ನಿನ್ನಯ ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು. ಆ ಬ್ರಹ್ಮನ ತಪ್ಪು ಅಲ್ಲ ದ್ರೋಹಿ. ಅಧಿಕಾರ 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 ಮದದಿಂದ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಗೌರವ ಗೆದ್ದು ಬೀಗಿದರೆ ಮಂದಹಾಸ, ಸೋಲು ಗೆದ್ದರೆ ಇತಿಹಾಸ. ಜಯ ಜಯ ಶಕುನಿ ವಿಜಯೀ ಭವ. ಪರಮಾತ್ಮ ವಾಸುದೇವ, ಎಂದಿಗೆ ನಿನ್ನ ದರ್ಶನ ಭಾಗ್ಯವಾಗುವುದು? ಜಪ ತಪ ನೇಮಾದಿಗಳಿಂದ ನಿನ್ನನ್ನು ಮೆಚ್ಚಿಸಲು ನಾನು ಅಸಮರ್ಥನು ಸ್ವಾಮಿ. ಹಾಲಿನಿಂದ ಅಭಿಷೇಕ ಮಾಡೋಣವೆಂದರೆ ಕ್ಷೀರವಾರಿದಿಯಲ್ಲೇ ಪವಳಿಸಿರುವೆ. ಫಲಪುಷ್ಪಗಳಿಂದ ನೈವೇದ್ಯ ಮಾಡೋಣವೆಂದರೆ ಸಕಲ ಜೀವರಾಶಿಗಳಿಗೂ ನೀನು ಅನ್ನದಾತ ಪ್ರಭುವಾಗಿರುವೆ. ಪರಮಾತ್ಮ, ಯಾವ ಮಾರ್ಗವೂ ಕಾಣದ ಈ ಅನಾಥನಿಗಿರುವುದು ಒಂದೇ ಆಶಾಜ್ಯೋತಿ, ಅದು ನಿನ್ನ ಮೇಲಿನ ಭಕ್ತಿ. ಪರಮಾತ್ಮ, ಆ ಭಕ್ತಿಯನ್ನೇ ಆಧಾರವಾಗಿಟ್ಟುಕೊಂಡು ಅನವರತವು ನಿನ್ನ ನಾಮಸ್ಮರಣೆಯಲ್ಲಿ ಕಾಲ ಕಳೆಯುತ್ತಿರುವೆನು. ಪರಮಾತ್ಮ,
ನೀನಿಂದು ಪಾಂಡವರ ದೂತನಾಗಿ ಹಸ್ತಿನಾವತಿಗೆ ಬರುವೆಯಂತೆ. ಹಸ್ತಿನಾವತಿಯಲ್ಲಿ ದುರ್ಯೋಧನಾದಿಗಳು ನಿನಗಾಗಿ ಪಂಚಭಕ್ಷ ಪರಮಾನ್ವಗಳನ್ನು ಸಿದ್ಧಪಡಿಸಿಕೊಂಡು ಕಾಯುತ್ತಾ ಇರೋರು. ಪರಮಾತ್ಮ, ನಿನ್ನ ಭಕ್ತನಾದ ನಾನು ಎಂದಿನಂತೆ ಇಂದೂ ಸಹ ಕ್ಷೀರವನ್ನು ಪ್ರಸಾದವಾಗಿ ನಿನಗರ್ಪಿಸಿ ಉಳಿದ ಕ್ಷೀರವನ್ನು ನಾನೇ ತೆಗೆದುಕೊಳ್ಳುತ್ತೇನೆ. ಇದು ನಿನಗೆ ಅರ್ಪಿತವಾಗಲಿ ದೇವಾ. ಕೃಪಾ ಕೃಷ್ಣಾರ್ಪಣಮಸ್ತು. ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆಯಾಲಿಸಿ ಶೌರಿ. ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆಯಾಲಿಸಿ ಶೌರಿ. ಮೊರೆ ಕೇಳಿ ನೀ ಬಾರೆಯ. ಪರಮಾತ್ಮ ವಾಸುದೇವ, ರುಕ್ಮಿಣಿ ಲೋಲ ವಾರಿ ಜಮಾಲ, ರುಕ್ಮಿಣಿ ಲೋಲ ವಾರಿ ಜಮಾಲ, ವರಗುಣಶೀಲ ವಸುದೇವ ಬಾಲ. ವರಗುಣಶೀಲ ವಸುದೇವ ಬಾಲ, ಬಣ್ಣಿಸಲಹುದೇ ನಿನ್ನಯ ಲೀಲಾ. ಕೃಷ್ಣ ಬಣ್ಣಿಸಲಹುದೇ ನಿನ್ನಯ ಲೀಲಾ. ಬಣ್ಣಿಸಲಹುದೇ ನಿನ್ನಯ ಲೀಲಾ. ನೀರಜಲೋಚನ ಚತುಸನ ತಾರ, ನೀರಜಲೋಚನ ದರುಶನ ತಾರ. ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆಯಾಲಿಸಿ ಶೌರಿ. ಮೊರೆ ಕೇಳಿ ನೀ ಬಾರೆಯ. ಎನ್ನ ಮೊರೆ ಕೇಳಿ ನೀ ಬಾರೆಯ. ಎನ್ನ ಮೊರೆ ಕೇಳಿ ನೀ ಬಾರೆಯ. ಭಕ್ತ ಶಿರೋಮಣಿ ವಿದುರ, ನಿನಗೆ ಮಂಗಳವಾಗಲಿ, ಏಳು ಮೇಲೆ. ಪರಮಾತ್ಮ ವಾಸುದೇವ ದಯಾಮಯ, ಈ ಪಾಮರನ ಮೇಲೆ ದಯ ತೋರಿ ಬಂದೆಯ ನನ್ನಪ್ಪ. ಈ ನನ್ನ ಜನ್ಮ ಸಾರ್ಥಕವಾಯಿತು. ಜ್ಞಾನಿ ವಿಭೀಷಣನಿಗಾಶ್ರಯವಿತ್ತ ಪ್ರಭು ಬಂದ ಮನೆಗೆ, ದೀನ ಕುಚೇಲನ ಪರಮ ಗೆಳೆಯ ಅರಿ ಪಾದ ಬೆಳೆಸಿದ ನನ್ನ ಕುಟೀರದೊಳಗೆ. ಇನ್ನಾವ ಸ್ಥಿತಿಗಿಳಿದರು ಸರಿ, ಇನ್ನಾವ ಸ್ಥಿತಿಗಿಳಿದರು ಸರಿ, ನನ್ನೀ ಜೀವನ
ಮಂದಾಸವದೀರಿ ಮಂದಾಸವದೀರಿ ಬೆಳಗಿದ ಎನ್ನ ಮನದಂಗಳವ ಮುಕುಂದ ಆನಂದ ಮಹದಾನಂದ ನಾನಾದೆ ನಿಂದಿಗೆ ಮಹಾದಮ್ಯ ನಾನಾದೆ ನಿಂದಿಗೆ ಮಹಾದಮ್ಯ ದೇವಾದಿ ದೇವನ ದರ್ಶನದಿಂದ ದೇವಾದಿ ದೇವನ ದರ್ಶನದಿಂದ ನಾನಾದೆ ನಿಂದಿಗೆ ಮಹಾದಮ್ಯ ಪರಮಾತ್ಮ ವಾಸುದೇವ ಭೋಗ ಭಾಗ್ಯಗಳು ಎಲ್ಲವೂ ಶೂನ್ಯ ಹರಿಯನು ನೋಡಿದ ನಾನೆದನ್ನ ಪರಮಾತ್ಮ ವಾಸುದೇವ ಭೋಗ ಭಾಗ್ಯಗಳು ಎಲ್ಲವೂ ಶೂನ್ಯ ಹರಿಯನು ನೋಡಿದ ನಾನೆದನ್ನ ಮಾಧವನ ಪಾದಗಳ ಪೂಜಿಸುವ ಸುಯೋಗವನಿ ಮಾಧವನ ಪಾದಗಳ ಪೂಜಿಸುವ ಸುಯೋಗವನಿ ಮಂಗಳ ಬೆಳಗಿದ ಮಂಗಳ ಮೂರ್ತಿ ಮಂಗಳ ಬೆಳಗಿದ ಮಂಗಳ ಮೂರ್ತಿ ನಾದಾಶಯನದ ಆಗಮನದಿಂದ ನಾದಾಶಯನದ ಆಗಮನದಿಂದ ನಾನಾದೆ ನಿಂದಿಗೆ ಮಹಾದನ್ಯ ನಾನಾದೆ ನಿಂದಿಗೆ ಮಹಾದನ್ಯ ನಾನಾದೆ ನಿಂದಿಗೆ ಮಹಾದನ್ಯ ಪರಮಾತ್ಮ ವಾಸುದೇವ ನಿಮ್ಮ ಪಾದ ಆಗಮನದಿಂದ ಈ ನನ್ನ ಕುಟೀರವು ಪಾವನವಾಯಿತು ಈ ನನ್ನ ಜನ್ಮ ಸಾರ್ಥಕವಾಯಿತು ತಂದೆ ಸಾರ್ಥಕವಾಯಿತು ವಿದುರ ಪರಮಾತ್ಮ ನಿನ್ನ ಕೊಂಡಾಟವಾಗಿರಲಿ ನಾನು ಮಾರ್ಗಾಯಾಸದಿಂದ ಬಹಳ ಬಳಲಿ ಬಂದಿರುವೆನು ತಿನ್ನಲು ಆಹಾರವನ್ನು ನೀಡು ಪರಮಾತ್ಮ ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿಯೇ ಅಡಗಿಸಿಟ್ಟುಕೊಂಡು ಚರಾಚರ ಜೀವರಾಶಿಗಳನ್ನು ಸಂರಕ್ಷಿಸುತ್ತಿರುವ ನೀವು ನಿಮ್ಮ ಹಣ ಸ್ವಲ್ಪಿಯಾದ ನಾನು ನಿಮಗೆ ಏನನ್ನು ತಾನೇ ಕೊಡಬಲ್ಲೆನು ಮಾಧವ ವಿದುರ ನಾನೇನೋ ಕಾರ್ಯಾರ್ಥವಾಗಿ ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯವರೆಗೂ ಸೆಳೆದು ತಂದಿರುವುದು ನೀನೇನು ಸಾಮಾನ್ಯನೇ ಪಡವಿಯೋಳ್ ಭಕ್ತ ಶಿರೋಮಣಿ ನೀನೇ ಪಡವಿಯೋಳ್ ಭಕ್ತ ಶಿರೋಮಣಿ ನೀನೇ ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ಭಕ್ತಿಯ ಪಾಶದೆ ಚಿತ್ತವನೊಲಿಸಿದೆ ಭಕ್ತಿಯ ಪಾಶದೆ ಚಿತ್ತವನೊಲಿಸಿದೆ ಎತ್ತ ಪೋದರು ಮನ ತೀರ್ಥಲೆ ಬಾಗುವುದು ಎತ್ತ ಪೋದರು ಮನ ಈತಲೆ ಬಾರ್ಬೋದು ಚಕ್ತನೆಂದೆನಿಸಿದ ವಿದುರ
ವಿದುರ ಶಕ್ತನೆಂದೆನಿಸಿದ ಮತ್ತ ಸುಯೋಧನ ವಿದುರ ಶಕ್ತನೆಂದೆನಿಸಿದ ಮತ್ತ ಸುಯೋಧನ ಭಕ್ತನೆ ನಿನಗಿಂತ ಉತ್ತಮ ನೆನಪನೆ ಭಕ್ತನೆ ನಿನಗಿಂತ ಉತ್ತಮ ನೆನಪನೆ ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ವಿದುರ ವಿದುರ ಪರಮಾತ್ಮ ಸತತವು ನನ್ನನ್ನೇ ಧ್ಯಾನ ಮಾಡುತ್ತಾ ಪ್ರಪಂಚದ ಭೋಗ ವಸ್ತುಗಳನ್ನೆಲ್ಲ ತ್ಯಾಗ ಮಾಡಿ ಕೇವಲ ಗೋಮಾತೆಯ ಕ್ಷೀರದಿಂದಲೇ ಈ ಪರ್ಣಕುಟೀರದಲ್ಲಿ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನು ಅರಿಯೇನೆ. ಅದರಲ್ಲಿ ನನಗೆ ಬಹಳ ಹಸಿವಾಗುತ್ತಿರುವುದು. ಮೊದಲು ಏನಾದರೂ ಆಹಾರವನ್ನು ಕೊಡುವಿದುರ. ಪರಮಾತ್ಮ ನನ್ನ ದೇಹವೇ ನಿನ್ನದಾಗಿರುವಾಗ ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿರುವುದು ಭಗವಂತ? ಏನು ಕ್ಷೀರವೇ? ನನಗೆ ಅತ್ಯಂತ ಪ್ರಿಯವಾದ ಆಹಾರ. ಹಿಂದೆ ಕುಚೇಲನು ಬಹಳ ಭಕ್ತಿಯಿಂದ ತಂದಿತ್ತ ಅವಲಕ್ಕಿ ರುಚಿಯು ಈಗಲೂ ಸವಿದಂತಿರುವುದು. ಹಿಂದೆ ರಾಮ ಅವತಾರದಲ್ಲಿದ್ದಾಗ ಭಕ್ತಳಾದ ಶಬರಿಯು ಕಚ್ಚಿ ನೋಡಿ ಆರಿಸಿಟ್ಟ ಅನ್ನಿನ ರುಚಿಯು ಈಗಲೂ ಸವಿದಂತಿರುವುದು. ವಿದುರ ಪರಮಾತ್ಮ, ಈಗ ನಿನ್ನಲ್ಲಿರುವ ಹಿರವು ಅವೆಲ್ಲಕ್ಕಿಂತಲೂ ಉತ್ತಮವಾದದಲ್ಲಿ ಅದನ್ನೇ ಕೊಡು. ಆಗಬಹುದು ದೇವ. ವಿದುರ ಪರಮಾತ್ಮ, ಏಕೆ ತವಕ ಪಡುತ್ತಿರುವೆ? ಪರಮಾತ್ಮ, ಇದ್ದ ಕ್ಷೀರವನ್ನು ನಿನಗರ್ಪಿಸಿ ಉಳಿದ ಕ್ಷೀರವನ್ನು ಪ್ರಸಾದ ರೂಪವಾಗಿ ನಾನೇ ಸೇವಿಸಿ ಬಿಟ್ಟೆನಲ್ಲ ದೇವ. ವಿದುರ, ನನಗರ್ಪಿಸಿದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರ ಇರಲೇಬೇಕಲ್ಲವೇ? ಇಲ್ಲಿ ತೆಗೆದುಕೊಂಡು ಬಾ. ಆಗಬಹುದು ದೇವ. ವಿದುರ, ನೋಡಿದೆಯಾ, ಪಾತ್ರೆಯಲ್ಲಿ ಕ್ಷೀರವಿದ್ದರೂ ಕ್ಷೀರವಿಲ್ಲ ಎಂದು ಹೇಳುತ್ತಿರುವೆಯಾ? ಅಂತಹ ಸುಳ್ಳುಗಾರನಯ್ಯ ನೀನು. ಪರಮಾತ್ಮ, ಇದರ ತಳಭಾಗದಲ್ಲಿರುವ ಕ್ಷೀರವು ತಮ್ಮ ತುದಿನಾಲಿಗೆಯೂ ನೆನೆಯುವಂತಿಲ್ಲವಲ್ಲ ದೇವ. ಏಕೆ ನೆನೆಯುವುದಿಲ್ಲ? ನೋಡುತ್ತಿರುವಿದುರ. ವಿದುರ, ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ತುಂಬಿಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿಲ್ಲ ಎಂದು ಹೇಳುತ್ತಿರುವಿಯಾ? ಅದು ಅಲ್ಲಿ ನೋಡು. ಕ್ಷೀರಸಾಗರ ಶಯನ, ಧನ್ಯನಾದೆ ವಾಸುದೇವ, ಧನ್ಯನಾದೆ. ಬ್ರಹ್ಮಾಂಡ ದೇಶಂ ಭುವಿಯೊಳ್ ಭಕ್ತ ಪರಿಪಾಲಿತಂ ಸಪ್ತಾದಿ ಮುನಿವಂದಿತಂ ದಾನವ ಕುಲ ವಿನಾಶಿತಂ ದಾನವ ಕುಲ ವಿನಾಶಿತಂ ಸಾಗರ ಶಯನ ಚಿರಸಾಗರ ಶಯನ ಸಾಗರ ಶಯನ ಚಿರಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೈ ಮುರಳೀಧರ ಕರುಣಾಕರ ಪಾಲಿಸೈ ಸಾಗರ ಶಯನ ಚಿರಸಾಗರ ಶಯನ. ವಾಮನ ರೂಪದ ಬಲಿಹರ ನಿನ್ನ ನಾಮಾಗಿ ದೇವರು ಬಲುಹವರ
ಪಾಮರರೊಳಗಿ ಕರುಣೆಯ ತೋರಿ ಪಾಮರರೊಳಗಿ ಕರುಣೆಯ ತೋರಿ ತಾಮಸ ನೀಗಿದ ದಾಮೋದರ ತಾಮಸ ನೀಗಿದ ದಾಮೋದರ ಸಾಗರ ಶಯನ ಸಾಗರ ಶಯನ ಸಾಗರ ಶಯನ ಸಾಗರ ಶಯನ ಧನ್ಯನಾದೆ ವಾಸುದೇವ ಧನ್ಯನಾದೆ ದಯವಾ ಧನ್ಯನಾದೆ ವಿದುರ, ಪರಮಾತ್ಮ ನ್ಯಾಯವಾಗಿ ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವೆನು. ಪರಮಾತ್ಮ ಪಾಂಡವರ ರಕ್ಷಣಾ ಭಾರ ನಿನ್ನದೇ ದೇವ. ಪಾಂಡವರ ಮಧ್ಯಸ್ಥಿಕೆಯನ್ನು ವಹಿಸಿ ಭಕ್ತ ರಕ್ಷಕ ಭಕ್ತ ಪರಿಪಾಲಕ ಎಂಬ ಬಿರುದನ್ನು ಪಾಲಿಸಿದೆಯ ದೇವ. ವಿದುರ, ಪರಮಾತ್ಮ ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಅತಿ ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ದುರ್ಯೋಧನ ಆಸ್ಥಾನಕ್ಕೆ ಹೋಗುವನು. ನೀನೂ ಸಹ ಅಲ್ಲಿಗೆ ಬಾ. ಅಲ್ಲಿ ಒಂದು ವಿಚಿತ್ರವಾದ ಪ್ರಸಂಗವು ನಡೆಯುವುದು, ನೀನೂ ನೋಡುವೆಯಂತೆ. ಭಗವಂತ ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿದು ಬರನು ತೆರೆ ಬಡಿಯದೆ. ಬಿಡಲಾರೆ ಕೇಳು ವಿದುರ, ಉದಯ ಸುಂದರು ಧರ್ಮದೊಳಿರಲು. ಹೃದಯ ಸುತರು ಧರ್ಮದೊಳಿರಲು ಅತಿ ವ್ಯತೆಯಿತರು ಗುರುನಂದನರು. ಅತಿ ವ್ಯತೆಯಿತರು ಗುರುನಂದನರು. ಸತ್ಯವಂತರಿಗೆ ಸ್ಥಿರವಲ್ಲವ ಕೇಳಿ. ಸತ್ಯವಂತರಿಗೆ ಸ್ಥಿರವಲ್ಲವ ಕೇಳಿ. ಕುಟಿಲ ಮತಿಗಳಿಗೆ ಶುಭಬಹುದೇ. ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನು ತೆರೆ ಬಡಿಯದೆ. ಬಿಡಲಾರೆ ಕೇಳು ವಿದುರ. ನಾನೆಂದು ಬಲ ಗರ್ಭದ ಮೆರೆವ ಕುರುಕುಲವನ್ನು ಕೈಸುವುದೇ. ನಾನೆಂದು ಬಲು ಗರ್ಭದ ಮೆರೆವ ಕುರುಕುಲವನ್ನು ಕೈಸುವುದೇ. ಜನಕ್ಕೆ ಕೇಸರಿಯ ಬಡಗ ಜಂಬೂತ ಕಥದಲ್ಲಿ ಜಯಗೊಳಿಸುವರೇ. ಜನಕ್ಕೆ ಕೇಸರಿಯ ಬಡಗ ಜಂಬೂತ ಕಥನದಲ್ಲಿ ಜಯಗೊಳಿಸುವರೇ. ಉಳಿಯುವರೇ ಕೌರವರು, ಉಳಿಯುವರೇ ಕೌರವರು. ಪದಾಂತಿಪರನ ಅಥ ಪತನವ ಕೈದು ಇತಿಸಂಗೆ ಚಂದ್ರಗೊಳಿಸಿ. ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನು ತೆರೆ ಬಡಿಯದೆ. ಬಿಡಲಾರೆ ಕೇಳು ವಿದುರ, ವಿದುರ. ಪರಮಾತ್ಮ ಜಗದ ವಿದುರ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡಲು ಕೇಳುವಂತೆ ಬರುತ್ತಿರುವ ತಂದೆ. ಧನ್ಯನಾದೆ ವಾಸುದೇವ ಧನ್ಯನಾದೆ. ಪಾಂಡವರ ರಕ್ಷಣಾ ಭಾರವು ನಿನ್ನದೇ ದೇವ. ಜಗದ ಜೀವನದಾತನು ಆಡಿಸಿ ಕುಣಿಸಿ ಮಾಯೆಯ ಕಲಿಸಿ. ಆಡಿಸಿ ಕುಣಿಸಿ ಮಾಯೆಯ ಕಲಿಸಿ. ಮನ ಹಿಡಿಯುವ ಮೋಹನ ರೂಪನು ಜಗದ. ನಿಗಮ ಗೋಚರನೆ
ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವದಲ್ಲಿ ಬಲ್ಲವರಿಲ್ಲ ಜಗದ ಜೀವದಲ್ಲಿ ಭವನಗೆ ಸಿಲುಕಿದ ಪ್ರಾಜ್ಞೆಯ ಮನುಜರ ಭವನಗೆ ಸಿಲುಕಿದ ಪ್ರಾಜ್ಞೆಯ ಮನುಜರ ಭವರೋಗ ಒಚ್ಚಿದ ಪರಿಮಾಣ ಭವರೋಗ ಒಚ್ಚಿದ ಪರಿಮಾಣ